आनंदमयाहि जगहृदया एतके भयमानो सूर्योदया चंद्रोदया देवर दये कानो आनंदमया ರಿಚಿ ನಿಂಗೆ ನೆನಪಿದೆಯೇನು ನೀನು ಆಗುಂಬೆಯ ಸೂರ್ಯಾಸ್ತವನ್ನು ತೋರಿಸುತ್ತಾ ಕುವೆಂಪು ಅವರ ಈ ಕವಿತೆಯನ್ನು ನನಗೆ ಹಾಡಲು ಕಲಿಸಿದ್ದೆ ಪೌರಾಣಿಕ ಪಾತ್ರಗಳಲ್ಲಷ್ಟೇ ನಟಿಸಿದ್ದ ನನಗೆ ಸಾಮಾಜಿಕ ನಾಟಕಗಳ ರೂಪುರೇಖೆ ಮಾತಿನ ಸಹಾಯವಿಲ್ಲದೆಯೂ ಪಾತ್ರದ ಒಳಗನ್ನು ತೆರೆಯುವುದನ್ನು ನಟಿಸಿ ತೋರಿಸಿದೆ ನನ್ನನ್ನು ಇನ್ನಿಲ್ಲದ ಕಾಳಜಿಯಿಂದ ತಿದ್ದಿದೆ ತೀಡಿದೆ ಹತ್ತಿರವಾದೆ ನನ್ನ ದೃಷ್ಟಿಯಲ್ಲಿ ಮನುಷ್ಯ ಮೂರು ಬಗೆಯ ಸಾಂಗತ್ಯಗಳಿಗಾಗಿ ಸದಾ ಹಾತೊರೆಯುತ್ತಿರುತ್ತಾನೆ ಬೌದ್ಧಿಕ ಭಾವನಾತ್ಮಕ ಹಾಗೂ ದೈಹಿಕ ಕಡೆಯ ಎರಡು ಸಾಂಗತ್ಯಗಳು ನಿನ್ನ ಹೆಂಡತಿಯಿಂದ ನಿನಗೆ ಯಥೇಚ್ಛ ದೊರೆಯುತ್ತಿತ್ತು ಆದರೆ ನೀನು ಕೇವಲ ನಟ ವೈದ್ಯ ಮಾತ್ರ ಆಗಿರಲಿಲ್ಲ ನಿನ್ನ ವ್ಯಕ್ತಿತ್ವ ಅದರಾಚೆಗೂ ತನ್ನ ರೆಕ್ಕೆಗಳನ್ನು ಚಾಚಿಕೊಂಡಿತ್ತು ನೀನು ಭಾರತೀಯ ದರ್ಶನಗಳನ್ನು ಆಳವಾಗಿ ಓದಿಕೊಂಡಿದ್ದೆ ಜಿಡ್ಡು ಕೃಷ್ಣಮೂರ್ತಿ ನಿನ್ನ ಮೇಲೆ ಅಗಾಧವಾದ ಪ್ರಭಾವ ಬೀರಿದ್ದರು ಬಿಸಿ ರಾಮಚಂದ್ರ ಶರ್ಮರ ಕವಿತೆಗಳನ್ನು ಬಹುವಾಗಿ ಮೆಚ್ಚುತ್ತಿದ್ದೆ ನಾಟಕದ ರಿಹರ್ಸಲ್ಲುಗಳ ಮಧ್ಯೆ ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು ನಾನು ನಿನ್ನಷ್ಟು ಬುದ್ಧಿವಂತಳಲ್ಲದಿದ್ದರೂ ನಿನ್ನ ತುಡಿತಗಳಿಗೆ ಸ್ಪಂದಿಸುವಷ್ಟು ಸೂಕ್ಷ್ಮತೆ ನನ್ನಲ್ಲಿತ್ತು ನಿನ್ನೊಳಗೆ ಹೊಸ ಹೊಸ ಕನಸುಗಳು ಚಿಗುರೊಡೆದಂತೆಲ್ಲ ನನ್ನ ಬಳಿಗೆ ಬರುತ್ತಿದ್ದೆ ನಾನು ನಿನ್ನ ಕನಸುಗಳನ್ನು ನನ್ನದೂ ಆಗಿಸಿಕೊಂಡು ನೀರೆರೆಯುತ್ತಿದ್ದೆ ಒಮ್ಮೊಮ್ಮೆ ಇಬ್ಬರು ತಡರಾತ್ರಿಯವರೆಗೂ ನಿನ್ನ ಕೋಣೆಯೊಳಗೆ ಭಿತ್ತಿಪತ್ರಗಳನ್ನು ಬರೆಯುತ್ತಿರುತ್ತಿದ್ದೆವು ನಾನು ಯಾವುದೋ ಸರಿ ಹೊತ್ತಿನಲ್ಲಿ ನನಗೇ ಅರಿವಿಲ್ಲದೆ ನಿದ್ದೆಗೆ ಜಾರುತ್ತಿದ್ದೆ ನೀನು ನನ್ನ ಮೇಲೊಂದು ಬ್ಲಾಂಕೆಟ್ ಹೊದಿಸಿ ಕೆಲಸ ಮುಂದುವರೆಸುತ್ತಿದ್ದೆ ನಿನ್ನ ಹೆಂಡತಿ ಮಗಳು ಒಂದೇ ಒಂದು ದಿನಕ್ಕೂ ನಮ್ಮನ್ನು ಅನುಮಾನದ ದೃಷ್ಟಿಯಿಂದ ನೋಡಲಿಲ್ಲ ಖುದ್ದು ನಮಗೆ ಒಬ್ಬರೊಬ್ಬರ ಮೇಲೆ ಅನುಮಾನಗಳು ಇರಲಿಲ್ಲ ನಮ್ಮಿಬ್ಬರ ನಡುವೆ ಬಿಡಿಸಲಾಗದ ಬಂಧವೊಂದು ಮೂಡಬಹುದು ಎಂಬ ಕಲ್ಪನೆಯೂ ನಮಗಿರಲಿಲ್ಲ ಆ ದಿನಗಳಲ್ಲಿಯೇ ಖ್ಯಾತ ನಟ ಶಂಕರ್ ನಾಗ್ ಆಗುಂಬೆಯಲ್ಲಿ ತಮ್ಮ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಚಿತ್ರೀಕರಣ ನಡೆಸುತ್ತಿದ್ದರು ನೀನು ಅವರ ಪಕ್ಕದಲ್ಲಿ ನನ್ನನ್ನು ನಿಲ್ಲಿಸಿ ತೆಗೆದಿದ್ದ ಕಪ್ಪು ಬಿಳುಪು ಫೋಟೋ ಈಗಲೂ ನನ್ನ ಬಳಿಯಲ್ಲಿದೆ ಆ ವರ್ಷ ಪುತಿನರ ಗೋಕುಲ ನಿರ್ಗಮನವನ್ನು ರಂಗಕ್ಕೆ ತಂದೆವು ನಾವು ನಿನ್ನ ಕೃಷ್ಣ ನನ್ನದು ರಾಧೆ ನಿನ್ನ ಕೃಷ್ಣನ ಕೊಳಲ ಉಲಿ ಕೇಳಿ ನಾನು ಸಮ್ಮೋಹಿತಳಾಗುತ್ತಿದ್ದೆ ನೀನು ಗೋಕುಲವನ್ನು ತೊರೆಯುವ ಕ್ಷಣದಲ್ಲಿ ನಿಜಕ್ಕೂ ವ್ಯಾಕುಲಳಾಗುತ್ತಿದ್ದೆ ಪಿಯು ಮುಗಿಸಿದ ನನಗೆ ಮೈಸೂರಿನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೀಟು ಸಿಕ್ಕಿತು ಮೈಸೂರಿನ ಬಸ್ಸು ಹತ್ತಿಸುವ ಸಂಜೆ ನಿನ್ನ ಮಗಳು ಮಧು ನನ್ನನ್ನು ತಬ್ಬಿಕೊಂಡು ಭೋರ್ ಕರೆದು ಅತ್ತಿದ್ದಳು ಇಂಜಿನಿಯರಿಂಗ್ ಕಾಲೇಜಿನ ಹಾಸ್ಟೆಲ್ನಲ್ಲಿ ಹೊಸ ಗೆಳತಿಯರು ಸಿಕ್ಕುವವರೆಗೆ ನಾನೂ ಕೂಡ ಮಧುಳನ್ನು ತುಂಬಾನೇ ಮಿಸ್ ಮಾಡ್ತಿದ್ದೆ ಆದರೆ ಕೆಲವೇ ದಿನಗಳಲ್ಲಿ ನನ್ನನ್ನು ವಿವರಿಸಲಾಗದ ಖಾಲಿತನ ಆವರಿಸತೊಡಗಿತು ಕಾರಣವೇ ಇಲ್ಲದೆ ಕಣ್ಣಂಚಿನಲ್ಲಿ ನೀರು ಜಿನುಗುತ್ತಿತ್ತು ನಿನ್ನನ್ನು ನೋಡಲೇಬೇಕೆಂದು ಮನಸ್ಸು ಹಾತೊರೆಯುತ್ತಿತ್ತು ನೀನು ಜೊತೆಗೇ ಇದ್ದಾಗ ಹುಟ್ಟದಿದ್ದ ಬಾಂಧವ್ಯ ದೂರಾದ ಮೇಲೆ ಹೇಗೆ ಹುಟ್ಟಿತು ಎಂಬ ನನ್ನ ಪ್ರಶ್ನೆಗೆ ಇನ್ನೂ ಉತ್ತರವೇ ಸಿಕ್ಕಿಲ್ಲ ದಸರಾ ಹಬ್ಬಕ್ಕೆ ಒಂದು ವಾರ ರಜೆ ಸಿಕ್ಕಿದ್ದೆ ತಡ ಗೂಡಿನೆಡೆಗೆ ತುಡಿಯುವ ಹಕ್ಕಿಯಂತೆ ನಿನ್ನ ಬಳಿಗೆ ಓಡಿ ಬಂದಿದ್ದೆ ಅವತ್ತು ನನ್ನ ಕಂಡ ತಕ್ಷಣ ನೀನೇಕೆ ಅಷ್ಟು ಭಾವುಕನಾಗಿದ್ದೆ ರಿಚ್ಚಿ